ಫ್ರೆಂಡ್ಸ್, ನಮಸ್ಕಾರ. ನಮಸ್ತೆ ಟು ಮಲ್ಟಿಪರ್ಪಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಇತ್ತೀಚೆಗೆ ನಾನು ಶಾಪಿಂಗ್ ಮಾಡಿದಂತಹ ಕೆಲವು ಟಾಪ್ಸ್ ಹಾಗೂ ಸ್ಯಾರೀಸ್ನ ನಿಮ್ಮ ಜೊತೆಗೆ ನಾನು ಶಾಪಿಂಗ್ ಹಾಲ್ ಬಗ್ಗೆ ಶೇರ್ ಮಾಡ್ಕೊಳ್ಳೋಕ್ಕೆ ನಾನು ಇಷ್ಟಪಡ್ತೀನಿ. ಪ್ಲೀಸ್ ಅದನ್ನು ನೋಡಿ ಹಾಗೂ ನಿಮಗೆ ಯಾವ ರೀತಿ ನಿಮಗೆ ಅನ್ನಿಸ್ತು ಹಾಗೂ ಅದರಲ್ಲಿ ಯಾವ್ದು ನಿಮ್ಗೆ ಇಷ್ಟ ಆಯಿತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಬರ್ಕೊಳ್ಸೋದನ್ನು ಮರಿಬೇಡಿ. ಇವತ್ತು ಒಂದು ವಿಚಿತ್ರವಾದ ಟಾಪಿಕ್ನೊಂದಿಗೆ ನಾನು ಬಂದಿದ್ದೀನಿ. ನಮ್ಮ ಬದುಕಲ್ಲಿ ಕೆಲವು ವೇಗಗಳನ್ನು ನಾವು ಕಂಟ್ರೋಲ್ ಮಾಡ್ಕೋತೀವಿ. ಒಂದು ಅಟ್ಮಾಸ್ಫಿಯರ್ ನೋಡಿನೋ ಅಥವಾ ಒಂದು ಸಮಯ ಸಂದರ್ಭ ಯಾವುದೊಂದು ಕಾರಣಕ್ಕೆ ನಾವು ಅದನ್ನು ಕಂಟ್ರೋಲ್ ಮಾಡ್ಕೋತೀವಿ. ಆದರೆ ಅಂತಹ ವಿಚಾರಗಳನ್ನ ಕಂಟ್ರೋಲ್ ಮಾಡ್ಕೊಳ್ಳೋದ್ರ ಆಗುವಂತಹ ಕೆಟ್ಟ ಪರಿಣಾಮಗಳು ಎಂಥದ್ದು ಅಂತ ನಮಗೆ ಗೊತ್ತೇ ಇರಲ್ಲ, ಅದರ ಅರಿವು ಸಮೇತ ನಮಗಿರಲ್ಲ. ಇವತ್ತು ಅದರ ಬಗ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಪ್ಲೀಸ್ ನಾನು ರಿಕ್ವೆಸ್ಟ್ ಮಾಡ್ಕೋತಿದ್ದೀನಿ, ಈ ವಿಡಿಯೋನ ನೀವು ಕಂಪ್ಲೀಟ್ಲಿ ನೋಡಬೇಕು ಅಂತ. ಅದಕ್ಕಿಂತ ಮುಂಚಿತವಾಗಿ ನನ್ನ ಈ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಸೊ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಅತಿಯಾದ ವೇಗ ಅಂದರೆ ಸೀನು ಹಾಗೂ ಬಾಯಾರಿಕೆಯನ್ನು ತಡೆಯೋದು, ಹಾಗೂ ಎಲ್ಲಾದರೂ ಫಾಸ್ಟಾಗಿ ಓಡಿ ಬಂದಿರ್ತೀವಿ, ತುಂಬ ವೇಗ, ಒಂದು ಉಸಿರಾಟದ ವೇಗ ಆಗ್ತಿರುತ್ತೆ, ಅಥವಾ ಎಕ್ಸಸೈಸ್ ಮಾಡಿರ್ತೀವಿ, ನಮ್ಮದು ತುಂಬ ಏದುಸಿರು ಬರ್ತಾ ಇರುತ್ತೆ. ಈ ಒಂದು ವಿಚಾರಗಳನ್ನ ನಾವು ಕಂಟ್ರೋಲ್ ಮಾಡಿಕೊಂಡಾಗ ಯಾವ ಒಂದು ಪರಿಣಾಮ ಆಗುತ್ತೆ, ಇದರಿಂದ ಒಂದು ಬ್ಯಾಡ್ ಎಫೆಕ್ಟ್ಸ್ ಏನಾಗುತ್ತೆ ಅನ್ನೋದ್ರ ಬಗ್ಗೆ ನಾನು ಇವತ್ತು ಡಿಸ್ಕಸ್ ಮಾಡ್ತೀನಿ. ಫಸ್ಟ್ ಆಫ್ ಆಲ್, ಸೀನು ಅಂದರೆ ಏನು ನಾವು ಅಕ್ಷಿ ಅಂತ ಅಂತೀವಲ್ಲ, ಏಕ್ದಮ್ ಒಂದು ಅಕ್ಷಿ ಅಂತ ಬಂದಾಗ ನಾವು ಸೀನ್ ಬಿಡಬೇಕು. ಇಲ್ದಿದ್ರೆ ಇದರಿಂದ ಏನು ಒಂದು ದುಷ್ಪರಿಣಾಮ ಆಗುತ್ತೆ ಅಂತ ನಾನೀಗ ನಿಮ್ಗೆ ಹೇಳ್ತೀನಿ. ಇದನ್ನ ಕಂಟ್ರೋಲ್ ಮಾಡಿಕೊಂಡ್ರೆ ನಮ್ಮ ಒಂದು ನರನಾಡಿಗಳು ದುರ್ಬಲ ಉಂಟಾಗುತ್ತವೆ, ಹಾಗೂ ಆ ಒಂದು ಸೀನನ್ನು ನಾವು ಕಂಟ್ರೋಲ್ ಮಾಡಿಕೊಂಡ್ರೆ ಒಂದು ಲಕ್ವ ಹೊಡೆಯುತ್ತೆ ಅಂತ ಆಯುರ್ವೇದದಲ್ಲಿ ಹೇಳಿದ್ದಾರೆ ಫ್ರೆಂಡ್ಸ್. ಹೌದು, ಈ ಒಂದು ಸೀನನ್ನು ನಾವು ಎಂಥ ಒಂದು ಪ್ರಸಂಗ ಇರಲಿ, ಯಾವ ಒಂದು ಅಟ್ಮಾಸ್ಫಿಯರ್ ಇರಲಿ, ನಾವು ಯಾವ ಒಂದು ಫಂಕ್ಷನಲ್ಲಿ ಅಥವಾ ಯಾವ ಒಂದು ಸ್ಥಳದಲ್ಲಿ ಇರಲಿ, ಖಂಡಿತವಾಗಿಯೂ ಧಾರಾಳವಾಗಿಯೂ ಸೀನ್ ಬಿಡಿ ಪ್ಲೀಸ್. ಇಲ್ಲದಿದ್ರೆ ಲಕ್ವ ಮುಖದ ಭಾಗದಲ್ಲಿ ಅಥವಾ ಮುಖದ ಒಂದು ಬಲಭಾಗನೇ ಆಗಿರ್ಬೋದು ಅಥವಾ ಮುಖದಿಂದ ಎಡಭಾಗನೇ ಸಂಪೂರ್ಣ ಬಾಡಿ ಎಲ್ಲ ಲಕ್ವ ಹೊಡೆಯುತ್ತೆ ಅಂತ ಆಯುರ್ವೇದದಲ್ಲಿ ಹೇಳಿದೆ. ನಾನು ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. ಸೊ ದಯವಿಟ್ಟು ನೀವು ಇದನ್ನ ಕಂಟ್ರೋಲ್ ಮಾಡಬೇಡಿ. ನೋಡಿ, ಇಂದ್ರಿಯಗಳು ದುರ್ಬಲವಾಗುತ್ತೆ ಹಾಗೂ ನರನಾಡಿಗಳು ದುರ್ಬಲವಾಗುತ್ತವೆ ಹಾಗೂ ನಮಗೆ ಲಕ್ವ ಉಂಟಾಗುತ್ತೆ ಕೇವಲ ಒಂದು ಸೀನನ್ನು ಕಂಟ್ರೋಲ್ ಮಾಡಿಕೊಂಡ್ರೆ. ಸೊ ಧಾರಾಳವಾಗಿ ನೀವು ಸೀನ್ ಬಿಡಿ. ನಮ್ಮ ಆರೋಗ್ಯಕ್ಕಿಂತಲೂ ನಮಗೆ ಯಾವುದು ಮುಖ್ಯ ಅಲ್ಲ ಅಲ್ವಾ? ಸೊ ಪ್ಲೀಸ್ ಸೀನ್ ಬಿಡಿ. ಇನ್ನು ಹಸಿವನ್ನು ತಡೆದು ಇಟ್ಕೊಳ್ಳೋದು, ಅಂದರೆ ಹಸುವಾದಾಗಲೂ ಕೂಡ ಊಟ ಮಾಡದೇ ಇರೋದು. ದಪ್ಪ ಆಗ್ಬಿಡ್ತೀನಿ, ನಾನು ಡಯಟ್ ಮಾಡ್ತಾ ಇದ್ದೀನಿ ಅಂತ ಊಟನೇ ಮಾಡದೇ ಇರೋದು. ಈ ರೀತಿ ಮಾಡೋದ್ರಿಂದ ಎಲ್ಲರಿಗೂ ಗೊತ್ತು ಗ್ಯಾಸ್ಟ್ರಿಕ್ ಸಮಸ್ಯೆ ಉಂಟಾಗೇ ಆಗುತ್ತೆ ಅಂತ. ಇದ್ರ ಜೊತೆಯಲ್ಲಿ ನಮಗೆ ಒಂದು ನಾಲ್ಗೆಗೆ ಅರುಚಿ ಉಂಟಾಗುತ್ತೆ. ನಾಲ್ಗೆಗೆ ಅದಾದ ನಂತರ ಏನು ತಿಂದ್ರೂ ಬರ್ತಾ ರುಚಿನೇ ಅನಿಸೋದಿಲ್ಲ, ಊಟನೇ ಸೇರಿದಾಗುತ್ತೆ, ಹಾಗೂ ದೇಹ ದುರ್ಬಲತೆಯಿಂದ ಕೂಡ್ಬಿಡುತ್ತೆ. ಅದಾದ ನಂತರ ಹೊಟ್ಟೆ ನೋವು ಸ್ಟಾರ್ಟ್ ಆಗುತ್ತೆ. ಹೊಟ್ಟೆ ಒಂದು ಏನು ಅಲ್ಲಿ ಮಾಂಸ ಖಂಡಗಳಿರುತ್ತೆ ಅದು ಸಿಂಕ್ ಆಗ್ತಾ ಹೋಗುತ್ತೆ. ಇದರಿಂದ ಮುಂದೆ ಆಗುವ ದುಷ್ಪರಿಣಾಮಗಳ ಬಗ್ಗೆ ಯೋಚನೆ ಮಾಡೋಕ್ಕೂ ಸಾಧ್ಯ ಇಲ್ಲ. ನಮಗೆ ಕ್ಯಾನ್ಸರ್ ಉಂಟಾಗಬಹುದು, ಹೊಟ್ಟೆಯಲ್ಲಿ ಹುಣ್ಣು ಉಂಟಾಗಬಹುದು, ಈ ರೀತಿ ಕೆಟ್ಟ ಕಾಯಿಲೆಗಳಿಗೆ ಗುರಿ ಆಗಬೇಕಾಗುತ್ತೆ ಅಂತ ಆಯುರ್ವೇದದಲ್ಲಿ ಹೇಳಿದೆ ಫ್ರೆಂಡ್ಸ್. ಅದಾದ ನಂತರ ನಾವು ಹಸಿವನ್ನು ಕಂಟ್ರೋಲ್ ಮಾಡ್ಕೊಳ್ಳೋದ್ರಿಂದ ಅಥವಾ ಊಟ ಮಾಡದೆ ಹಾಗೆ ಇರೋದ್ರಿಂದ ತಲೆ ಸುತ್ತು ಸ್ಟಾರ್ಟ್ ಆಗುತ್ತೆ, ತಲೆ ನೋವು ಸ್ಟಾರ್ಟ್ ಆಗುತ್ತೆ. ನೀವು ಅಬ್ಸರ್ವ್ ಮಾಡಿ, ನಮ್ಗೆ ಯಾವಾಗಾದ್ರೂ ತಲೆನೋವು ಇದ್ರೆ ನಾವು ನಮ್ಮ ಮನೆಯಲ್ಲಿ ನಮ್ಮ ದೊಡ್ಡವ್ರು ಹೇಳ್ತಾರೆ ಊಟ ಮಾಡು ಸರಿ ಹೋಗುತ್ತೆ ಅಂತ. ನಾವು ಊಟ ಮಾಡಿದ ತಕ್ಷಣ ನಮ್ಮ ತಲೆನೋವು ತಾನಾಗಿ ವಾಸಿ ಆಗುತ್ತೆ. ನಾವು ಯಾವುದೇ ರೀತಿಯ ಮೆಡಿಸಿನ್ಸ್ ತಗೊಳ್ಳದೆ ಇದ್ರೂ ಕೂಡ ಎಷ್ಟೋ ಸಾರಿ ನಾವು ಊಟ ಮಾಡೋದ್ರಿಂದ ತಲೆನೋವು ನಮಗೆ ಕಡಿಮೆ ಆಗುತ್ತೆ, ಹೌದಲ್ವಾ? ಸೊ ಪ್ಲೀಸ್ ಹೇಳ್ತಾ ಇದ್ದೀನಿ, ನಾವು ತಿನ್ನೋ ಒಂದು ಊಟದಲ್ಲಿ ಒಂದು ತುತ್ತು ಕಡಿಮೆ ಊಟ ಮಾಡಿ, ಆದರೆ ದಯವಿಟ್ಟು 3 ಹೊತ್ತು ಕೂಡ ಹೆಲ್ದಿ ಫುಡ್ ನೀವು ಊಟ ಮಾಡಿಯೇ ಮಾಡಿ. ಹಸುಕೊಂಡಿರೋದ್ರಿಂದ ನಾವು ಏನನ್ನೂ ಸಾಧಿಸೋದಿಲ್ಲ ಅಲ್ವಾ? ಸೊ ಇದಾಗಿತ್ತು ಹಸುವನ್ನು ಕಂಟ್ರೋಲ್ ಮಾಡ್ಕೊಳ್ಳೋದ್ರಿಂದ ಆಗುವಂತಹ ದುಷ್ಪರಿಣಾಮಗಳು ಏನೇನು ಅಂತ. ಇನ್ನು ಬಾಯಾರಿಕೆಯನ್ನು ತಡೆಗಟ್ಟೋದ್ರಿಂದ ಆಗುವಂತಹ ದುಷ್ಪರಿಣಾಮಗಳೇನು ಅಂದರೆ ದೇಹದಲ್ಲಿ ಶಿಥಿಲತೆ ಉಂಟಾಗುತ್ತದೆ. ಒಂದು ದೇಹ ಎಲ್ಲ ಒಂದು ರೀತಿ ವೀಕ್ನೆಸ್ ಸ್ಟಾರ್ಟ್ ಆಗುತ್ತೆ. ಇನ್ನು ನಾವು ಏನು ಕೆಲಸ ಮಾಡಿದ್ರೂ ಏನೋ ಒಂದು ರೀತಿಯ ಲೆಥಾರ್ಜಿ ಸ್ಟಾರ್ಟ್ ಆಗುತ್ತೆ. ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಬರಲ್ಲ, ಕೆಲಸ ಮಾಡಿದರೂ ಕೂಡ ಒಂದು ರೀತಿ ತಕ್ಷಣವೇ ವೀಕ್ನೆಸ್ ಸ್ಟಾರ್ಟ್ ಆಗಿಬಿಡುತ್ತೆ. ಕಿವುಡುತನ ಉಂಟಾಗುತ್ತೆ ಹಾಗೂ ತಲೆಗೆ ಭ್ರಮೆ ಉಂಟಾಗುತ್ತೆ, ಅಂದರೆ ಹುಚ್ಚುತನ ಉಂಟಾಗುತ್ತೆ. ಕಣ್ಣಿಗೆ ದೃಷ್ಟಿ ದೋಷ ಉಂಟಾಗುತ್ತೆ, ಅಂದರೆ ಕಣ್ಣಿಗೆ ದೃಷ್ಟಿನೇ ಕಳ್ಕೊಂಡ್ಬಿಡುತ್ತೆ ಅಂತ ಆಯುರ್ವೇದದಲ್ಲಿ ಹೇಳಿದೆ. ಹಾಗೂ ನಮ್ಮ ಹೃದಯ ಶಿಥಿಲಗೊಳ್ಳುತ್ತೆ, ಅಂದರೆ ಹಾರ್ಟ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ ಅಂತ ಆಯುರ್ವೇದದಲ್ಲಿ ತಿಳಿಸಿದೆ ಫ್ರೆಂಡ್ಸ್.
ನಮ್ಮ ಒಂದು ಸೀನದನ್ನು ಕಂಟ್ರೋಲ್ ಮಾಡ್ಕೊಳ್ಳೋದ್ರಿಂದ, ಹಸಿವನ್ನು ಕಂಟ್ರೋಲ್ ಮಾಡ್ಕೊಳ್ಳೋದ್ರಿಂದ, ಬಾಯಾರಿಕೆಯನ್ನು ಕಂಟ್ರೋಲ್ ಮಾಡ್ಕೊಳ್ಳೋದ್ರಿಂದ, ನಮ್ಮ ಉಸಿರಾಟ ಉಸಿರು ಏನು ಬರುತ್ತೆ ಅದನ್ನ ಕಂಟ್ರೋಲ್ ಮಾಡ್ಕೊಳ್ಳೋದ್ರಿಂದ ಎಂತೆಂತಹ ದೊಡ್ಡ ರೋಗಗಳಿಗೆ ನಾವು ತುತ್ತಾಗ್ತೀವಿ ಅಂತ ಅಲ್ವಾ. ನಮ್ಮ ಕೈಯಲ್ಲಿಯೇ ಇದೆ ನಮ್ಮ ಆರೋಗ್ಯ, ಆದರೂ ಕೂಡ ನಾವೇ ಮಾಡ್ಕೊಳ್ಳುವಂತಹ ಒಂದು ತಾತ್ಸಾರದಿಂದ ನಮ್ಮ ಆರೋಗ್ಯವನ್ನು ನಾವೇ ಹಾಳು ಮಾಡ್ಕೊಡ್ತೀವಿ. ಇದು ಎಷ್ಟರ ಮಟ್ಟಿಗೆ ಬುದ್ಧಿವಂತಿಕೆ? ನನಗೆ ಮಾತುಗಳೇ ಬರ್ತಾ ಇಲ್ಲ ಫ್ರೆಂಡ್ಸ್. ಸೊ ಪ್ಲೀಸ್, ನಾನು ಈ ವಿಡಿಯೋ ಮಾಡ್ತಾ ಇರೋದು ನಿಮ್ಮೆಲ್ಲರ ಒಂದು ಆರೋಗ್ಯ ದೃಷ್ಟಿಯಿಂದ. ದಯವಿಟ್ಟು ಇದನ್ನ ಫಾಲೋ ಅಪ್ ಮಾಡಿ, ಹಾಗೂ ನಿಮ್ಮ ಒಂದು ಸಂಬಂಧಿಕರಿಗೆ, ನಿಮ್ಮ ಮನೆ ಮಕ್ಕಳಿಗೆ, ನಿಮ್ಮ ತಂದೆ ತಾಯಿಗಳಿಗೆ, ನಿಮ್ಮ ಹತ್ತಿರ ಇರುವ ರಕ್ತ ಸಂಬಂಧಿಗಳಿಗೆ, ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಹಿತೈಷಿಗಳಿಗೆ ಎಲ್ಲರಿಗೂ ಇದನ್ನ ಹೇಳಿ. ಇದನ್ನ ಒಂದು ನನ್ನ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ ಆಗಲಿ. ಇದರಲ್ಲಿ ಯಾವುದು ಸ್ವಾರ್ಥ ಕೂಡ ಬೇಡ ಫ್ರೆಂಡ್ಸ್. ಪ್ಲೀಸ್, ಎಲ್ಲರೂ ಚೆನ್ನಾಗಿದ್ದರೆ ನಾವು ಚೆನ್ನಾಗಿರ್ತೀವಿ. ಯಾರು ನಮ್ಮ ಔಟ್ ಆಫ್ ಸ್ಟೇಟಲ್ಲಿ ಅಥವಾ ನಮ್ಮ ಪಕ್ಕದ ಊರಲ್ಲಿ ಯಾರಿಗೂ ಏನೋ ಆದರೆ ನಮಗೆ ಎಷ್ಟು ನೋವಾಗುತ್ತೆ ಅಲ್ವಾ. ಯಾಕಂದರೆ ಅವರು ಮನುಷ್ಯರು. ಇನ್ನು ನಮ್ಮ ಫ್ಯಾಮಿಲಿಯಲ್ಲಿಯೇ, ನಮ್ಮ ಫ್ರೆಂಡ್ಸಲ್ಲಿಯೇ ಯಾರಿಗಾದರೂ ಏನಾದರೂ ಆದರೆ ತಡ್ಕೊಳ್ಳೋ ಶಕ್ತಿ ಖಂಡಿತವಾಗಿಯೂ ಯಾರಿಗೂ ಇಲ್ಲ. ಅಥವಾ ಔಟ್ ಆಫ್ ಕಂಟ್ರಿಯಲ್ಲಿ ಏನೋ ಒಂದು ವಾಯುಭಾರ ಕುಸಿತ ಆದರೆ ಅಥವಾ ಭೂಕಂಪನ ಆದರೆ ಅಷ್ಟು ಜನ ಸತ್ತು ಹೋದರು, ಇಷ್ಟು ಜನ ಸತ್ತು ಹೋದರು ಅಂದರೆ ನಮ್ಮ ಮನಸ್ಸಿಗೆ ಎಷ್ಟು ನೋವಾಗುತ್ತೆ. ನಮಗವ್ರಿಗೂ ಯಾವುದೇ ರೀತಿಯ ಸಂಬಂಧನೇ ಇರಲ್ಲ, ಆದರೂ ಕೂಡ ಎಷ್ಟು ನೋವಾಗುತ್ತೆ ಅಲ್ವಾ. ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಎಲ್ಲರೂ ಬೇಕು, ಎಲ್ಲರೂ ನಮ್ಮವರೇ. ಮಾನವ ಕುಲವೆಲ್ಲ ನಮಗೆ ಸೇರಿದ್ದೆ. ಸೊ ಎಲ್ಲರೂ ಚೆನ್ನಾಗಿರಬೇಕು, ಎಲ್ಲರೂ ಸಂತೋಷವಾಗಿರಬೇಕು, ಆರೋಗ್ಯವಾಗಿರಬೇಕು, ನೆಮ್ಮದಿಯಾಗಿರಬೇಕು. ಸೊ ನಮ್ಮ ಕೈಯಲ್ಲಿ ಇರುವಂತಹ ಆರೋಗ್ಯವನ್ನು, ನಮಗೆ ಗೊತ್ತಿಲ್ಲದೆ ಇರುವಂಥ ವಿಚಾರಗಳನ್ನು ನಾವು ತಿಳ್ಕೊಂಡು ಮತ್ತೊಬ್ಬರಿಗೂ ಅದು ಹಂಚಬೇಕು ಅನ್ನೋದೇ ನನ್ನ ಉದ್ದೇಶ. ಸರಿ, ಹಾಗಾದರೆ ನಾನು ಮಾಡಿದ ಒಂದು ಶಾಪಿಂಗ್ ಹಾಲ್ ಹಾಗೂ ನನ್ನ ಈ ಒಂದು ವಿಚಾರ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ. ಹೇಗೆ ಅನ್ನಿಸ್ತು ಅಂತ ನೀವು ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೂ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ನಾನು ಶಾಪಿಂಗ್ ಮಾಡಿರುವಂತಹ ಕುರ್ತೀಸಲ್ಲಿ ಇದು ನಂಬರ್ 1. ಇದು ಒಂದು ರೀತಿ ಕ್ರೀಮ್ ಕಲರ್ ಬರುತ್ತೆ, ಹಾಗೂ ಪೋಸ್ಟರ್ ಡಿಸೈನ್. ಸೈಡ್ಗೆ ಇದಕ್ಕೆ ಒಂದು ರೀತಿ ಬಾರ್ಡರ್ ಡಿಸೈನ್ಸ್ ಕೂಡ ಕೊಟ್ಟಿದ್ದಾರೆ. ತುಂಬ ಹಾಕೊಂಡಾಗ ಕ್ಲಾಸಿ ಲುಕ್, ಅಫಿಷಿಯಲ್ ಲುಕ್ ಕಾಣುತ್ತೆ. ಇದರ ಕಾಸ್ಟ್ ಬಂದುಬಿಟ್ಟು 350. ತುಂಬಾ ವರ್ತಿದೆ, ವ್ಯಾಲ್ಯೂ ಫಾರ್ ದ ಮನಿ ಅಂತ ಅನ್ನಿಸ್ತು. ಇದಕ್ಕೆ ಸ್ಲೀವ್ಸ್ ಕೂಡ ಮಾಮೂಲಿ ಸ್ಲೀವ್ಸ್ ಬಂದಿದೆ. ಕ್ಲಾತ್ ಕ್ರೇಪ್ ಕ್ಲಾತಲ್ಲಿದೆ ಇದು. ಇನ್ನು ಇನ್ನೊಂದು ಅದೇ ಒಂದು ಕ್ವಾಲಿಟಿಯಲ್ಲೇ ಇದು ಕೂಡ ಬೇಬಿ ಪಿಂಕ್ ಕಲರಲ್ಲಿ ತಗೊಂಡೆ. ತುಂಬ ಯೂನಿಕಾಗಿ ಕಾಣುತ್ತೆ ಡಿಸೈನ್. ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಒಳ್ಳೆ ಲುಕ್ ಕೊಡುತ್ತೆ. ಹಿಂದ್ಗಡೆ ಬ್ಲ್ಯಾಕ್ ಕ್ಲಾತಲ್ಲಿ ಇದಕ್ಕೆ ಪ್ಯಾಚ್ ವರ್ಕ್ ಕೊಟ್ಟಿದ್ದಾರೆ. ಮಾಮೂಲಿ ಇದಕ್ಕೂ ಕೂಡ ಸ್ಲೀವ್ಸ್ ಇದೆ. ಇದು ಕೂಡ ಅದೇ ಕಾಸ್ಟ್. ಇನ್ನು ಇನ್ನೊಂದು ಅದೇ ಒಂದು ರೇಂಜಲ್ಲೇ ಇನ್ನೊಂದು ಕುರ್ತಿ. ಇದು ಒಂದು ರೀತಿ ಲೈಟ್ ಗ್ರೇ ಹಾಗೂ ಬ್ಲ್ಯಾಕ್ ಕಾಂಬಿನೇಷನಲ್ಲಿದೆ. ಹಿಂದ್ಗಡೆ ಕೂಡ ಬ್ಲ್ಯಾಕ್ ಪ್ಯಾಚ್ ವರ್ಕ್ ಇದೆ ಕ್ಲಾತ್. ಇದು ಕೂಡ ಹಾಕೊಂಡಾಗ ಅಫಿಷಿಯಲ್ ಲುಕ್ ಕಾಣುತ್ತೆ. ಇದು ಕೂಡ ಅದೇ ಒಂದು ರೇಂಜಲ್ಲೇ ಇದೆ. ಅದು 50 ರೂಪೀಸ್ ಜಾಸ್ತಿ ಅಂತ ಅನಿಸುತ್ತೆ. ಇದಕ್ಕೆ ನೋಡಿ 3/4 ಒಂದು ಸ್ಲೀವ್ಸ್ ಇದೆ. ತುಂಬ ವ್ಯಾಲ್ಯೂ ಫಾರ್ ದ ಮನಿ, ತುಂಬಾ ವರ್ತ್ ಇದೆ ಇದು ಈ ಕುರ್ತೀಸ್. ಇನ್ನು ಇದು ಕೂಡ ಅದೇ ರೇಂಜಲ್ಲಿನೇ ಕ್ರೇಪ್ ಕ್ಲಾತಲ್ಲಿ ನೋಡಿ. ಕೆಳಗಡೆ ಒಂದು ರೀತಿ ಸನ್ರೈಸ್ ಪೋಸ್ಟರ್ ಡಿಸೈನ್ ಒಂದು ಕ್ಲಾತ್ ಇದೆ. ಈ ಕುರ್ತಿ ತುಂಬಾ ಚೆನ್ನಾಗಿ, ನನಗೆ ಫೇವ್ರೆಟ್ ಕುರ್ತಿ ಅಂತಲೇ ಅನ್ಕೋಬಹುದು. ತುಂಬ ಚೆನ್ನಾಗಿದೆ. ಇನ್ನು ಈ ಒಂದು ಕಲೆಕ್ಷನ್ಸ್ ಕಾಟನ್ ಕಲೆಕ್ಷನ್ಸ್ ಇದು ಬಟನ್ಸ್ ಕೂಡ ಮೆಟಲ್ ಬಟನ್ಸ್ ಇದೆ, ಹಾಗೂ ತುಂಬಾ ಬಿಗಿ ಇದೆ. ನೋಡಿ ಯಾವ ರೀತಿ ಇದು ಕ್ಲಾತಲ್ಲೇ ಇದು ಒಂದು ಥ್ರೆಡ್ ಟೈಪ್ ಡಿಸೈನ್ ಕೊಟ್ಟು ಡಿಸೈನ್ ಅಪ್ ಮಾಡಿದ್ದಾರೆ. 3/4 ಸ್ಲೀವ್ಸ್ಗೆ ಬಾರ್ಡರ್ ಕೂಡ ಕೊಟ್ಟಿದ್ದಾರೆ. ಇದಕ್ಕೆ ಪೇರ್ ಆಗಿ ಪಲಾಜೋ ಟೈಪ್ ಡಿಸೈನಲ್ಲಿ ಪ್ಯಾಂಟ್ ಹಾಗೂ ತುಂಬಾ ಫುಲ್ ಫ್ಲೆಡ್ಜ್ ಆಗಿ ವೇಲ್ ಕೂಡ ಪೇರ್ ಅಪ್ ಮಾಡಿದ್ದಾರೆ. ಇದು 1150. ಚಿತ್ರದುರ್ಗದ ಟೆಕ್ಸ್ಟೈಲ್ಸಲ್ಲೇ ನಾನು ತೊಗೊಂಡಿದ್ದು. ಇದು ಅದೇ ಟೈಪಲ್ಲೇ ಪಿಂಕ್ ಕಲರ್ ನಾನು ತೊಗೊಂಡೆ. ಅಂದರೆ ನನ್ನ ಸಿಸ್ಟರ್ಸ್ ಇದನ್ನ ಗಿಫ್ಟಾಗಿ ಕೊಟ್ಟರು, ನಾನು ಜೊತೆಲಿ ಹೋಗಿದ್ದೆ. ಈ ಒಂದು ಟಾಪ್ ಕೂಡ ಮೇಲ್ಗಡೆ ಪ್ರಿಂಟೆಡ್ ಟೈಪ್ ಡಿಸೈನ್ ಇದೆ. ಹಾಕ್ಕೊಂಡಾಗ ತುಂಬಾ ಅಫಿಷಿಯಲ್ ಲುಕ್ ಕಾಣುತ್ತೆ ಈ ಒಂದು ಟಾಪ್ಸ್. ಹಾಗೂ ಸ್ಲೀವ್ಸ್ ಕೂಡ ಇದಕ್ಕೂ ಕೂಡ ಬಾರ್ಡರ್ ಟೈಪ್ ಇದೆ. ಇದು ಕೂಡ ಅಷ್ಟೇ ಕಾಸ್ಟ್ 1150.
ಇದಕ್ಕೆ ಪೇರಪ್ ಆಗಿ ಮೆರೂನ್ ಕಲರ್ ಪಲಾಜೋ ಪ್ಯಾಂಟ್ ಹಾಗೂ ಫುಲ್ ಫ್ಲೆಡ್ಜ್ ಆಗಿ ವೇಲ್ ಇದೆ. ನಿಜವಾಗಿಯೂ ವರ್ತ್ ಫಾರ್ ದ ಮನಿ. ತುಂಬಾ ಸೂಪರಾಗಿ ಕಾಣುತ್ತೆ ಅಲ್ವಾ. ಇದು ನಾನು ಡ್ರೆಸ್ ಮೆಟೀರಿಯಲ್ ತಗೊಂಡು ಸ್ಟಿಚ್ ಮಾಡಿಸಿರೋ ನ್ಯೂ ಡ್ರೆಸ್. ತುಂಬಾ ನನಗೆ ಕಂಫರ್ಟಾಗಿ ಕೂತ್ಕೊಳ್ಳುವಂತಹ ಡ್ರೆಸ್. ಇಲ್ಲಿ ನಮ್ಮ ಫ್ಯಾಮಿಲಿ ಟೈಲರ್ ಇದ್ದಾರೆ ನಮ್ಮ ಮನೆ ಹತ್ರ. ಅವ್ರ ಹತ್ರನೇ ನಾನು ಬ್ಲೌಸಸ್ ಡ್ರೆಸ್ಸಸ್ ಎಲ್ಲ ಹೊಲಿಸ್ಕೊಳ್ಳೋದು. ನನ್ನ ಒಂದು ಕರೆಕ್ಟಾಗಿ ಮೆಜರ್ಮೆಂಟಲ್ಲೇ ಅವ್ರು ಹೊಲಿತಾರೆ. ಇದಕ್ಕೆ ನಾನು 3/4 ಅದಕ್ಕೆ ಒಂದು ಡ್ರೆಸ್ ತುಂಬಾ ಕಂಫರ್ಟ್ ಇದೆ. 3/4 ನಾನು ಸ್ಲೀವ್ಸ್ ಇರಿಸಿದ್ದೀನಿ. ಹಾಕ್ಕೊಂಡಾಗ ತುಂಬ ಕ್ಲಾಸಿ ಲುಕ್, ಟ್ರೆಡಿಷ್ನಲ್ ಲುಕ್ ಹಾಗೂ ಅಫಿಷಿಯಲ್ ಲುಕ್ ಕೂಡ ಕಾಣುತ್ತೆ ಈ ಡ್ರೆಸ್. ಇನ್ನು ಮಮ್ಮಿಗೆ ನಾನು ಸ್ಯಾರಿ ಪರ್ಚೇಸ್ ಮಾಡಿ ಗಿಫ್ಟಾಗಿ ಕೊಟ್ಟೆ. ಇದು ನೋಡಿ, ಈ ಸ್ಯಾರಿ ಬಂದು 3000 ಸಮಥಿಂಗ್. ತುಂಬಾ ಕ್ಲಾಸಿ ಲುಕ್, ಟ್ರೆಡಿಷ್ನಲ್ ಲುಕ್ ಕೊಡುವಂತಹ ಸ್ಯಾರಿ. ಈ ಬಾರ್ಡರ್ ಡಿಸೈನ್ಸ್ ನೋಡಿ, ಇದಕ್ಕೆ ಎಂಬ್ರಾಯ್ಡರ್ ಡಿಸೈನ್ ಗೋಲ್ಡನ್ ಥ್ರೆಡಲ್ಲಿದೆ. ಈ ಸ್ಯಾರಿ ತುಂಬಾ ನನಗೆ ಇಷ್ಟ ಆಯಿತು ಹಾಗೂ ಮಮ್ಮಿ ಕೊಟ್ಟಾಗ ಅವರು ಕೂಡ ತುಂಬಾ ಇಷ್ಟಪಟ್ಟರು. ಇದನ್ನ ಕಾಟನ್ ಸಿಲ್ಕ್ ಸ್ಯಾರಿ ಅಂತ ಅಂತಾರೆ. ಹಾಕ್ಕೊಂಡಾಗಂತೂ ತುಂಬ ಅಂದರೆ ತುಂಬಾ ಸೂಪರಾಗಿ ಕಾಣುತ್ತೆ. ನಿಜವಾಗ್ಲೂ ಇದು ಹಾಕ್ಕೊಂಡಾಗ ಅದನ್ನ ನೋಡೋವಂಥ ಲುಕ್ಕೇ ಚೇಂಜ್ ಅಂತ ಅನಿಸುತ್ತೆ. ಅಷ್ಟು ಚೆನ್ನಾಗಿ ಅನಿಸುತ್ತೆ ಇದು. ಇದು ನೋಡಿ, ಪಲ್ಲು ಬಂದು ಈ ಟೈಪ್ ಇದೆ ನೋಡಿ, ಯಾವ ರೀತಿ ಪಲ್ಲು ಇದೆ ಅಂತ. ಪಲ್ಲು ಟೈಪೇ ಬ್ಲೌಸ್ ರನ್ನಿಂಗ್ ಆಗುತ್ತೆ. ಬ್ಲೌಸ್ ಬಂದು ನಾನು ಈಗಾಗಲೇ ಸ್ಟಿಚಿಂಗಿಗೆ ಕೊಟ್ಬಿಟ್ಟಿದ್ದೀನಿ ಟೈಲರ್ಗೆ. ಚೆನ್ನಾಗಿದೆ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಬರ್ತ್ಕೊಳ್ಸೋದನ್ನು ಮರಿಬೇಡಿ. ಇನ್ನೊಂದು ಸ್ಯಾರಿ ನನ್ನ ಫೇವ್ರೆಟ್ ಅಂತಲೇ ಅನ್ಬೋದು. ಇದು ರೆಡ್ ಕಲರ್ ಅಂದರೆ ಟೊಮ್ಯಾಟೊ ಕಲರ್ ಬ್ಲೆಂಡ್ ವಿತ್ ಆರೆಂಜ್ ಮಿಕ್ಸ್ ಸ್ಯಾರಿ. ಈ ಸ್ಯಾರಿ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ನನಗೆ ಸ್ವಲ್ಪ ಡಾರ್ಕ್ ಕಲರ್ಸ್ ಅಂದರೆ ತುಂಬ ಇಷ್ಟಪಡ್ತೀನಿ ನಾನು. ಇದು ನೋಡ್ರಿ, ಯಾವ ರೀತಿ ಟ್ಯಾಸಲ್ ವರ್ಕ್ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುವಂಥ ಸ್ಯಾರಿ. ಇದು ಮದುವೆ ರಿಸೆಪ್ಷನ್ಸ್ಗೆಲ್ಲ ತುಂಬಾ ಹೆವಿ ಲುಕ್ ಕೊಡುವಂಥ ಸ್ಯಾರಿ. ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಈ ಸ್ಯಾರಿಯಲ್ಲಿ ಒಂದು ರೀತಿ ಈ ಸೇಮ್ ಕಲರ್ ಬಾರ್ಡರ್, ರಿಚ್ ಬಾರ್ಡರ್ ಅಂತಲೇ ಅನ್ಬೋದು. ಪೂರ್ತಿ ಸ್ಯಾರಿಗೆ ಪೂರ್ತಿ ಇದೆ. ಇನ್ನು ಬ್ಲೌಸ್ ಕೂಡ ತುಂಬ ಅಂದರೆ ತುಂಬಾ ರಿಚ್ ಇದೆ. ಬ್ಲೌಸ್ ಎಷ್ಟು ಚೆನ್ನಾಗಿ ನಾವು ಪ್ಯಾಟರ್ನ್ ಇಟ್ಟು ಹೊಲಿಸ್ತೀವೋ ಈ ಸ್ಯಾರಿಗೆ ಅಷ್ಟೇ ಒಂದು ಮೆರುಗು ಕೊಡುವಂಥ ಸ್ಯಾರಿ ಇದು. ನೋಡಿ, ಫುಲ್ ಸ್ಯಾರಿಗೆ ಈ ರೀತಿ ಬಾರ್ಡರ್ ಇದೆ. ಒಂದು ಸ್ಯಾರಿ ಪೂರ್ತಿ ಪ್ಲೇನ್ ಬರುತ್ತೆ. ನಾನು ಮಾಡಿದ ಒಂದು ಶಾಪಿಂಗ್ ಹಾಲ್ ನನಗಂತೂ ತುಂಬ ಇಷ್ಟ ಆಯಿತು. ಈ ಸ್ಯಾರಿ ಕಾಸ್ಟ್ 3000. ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ. ಹೇಗೆ ಅನ್ನಿಸ್ತು ಅಂತ ನೀವು ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಸರಿ, ಹಾಗಾದರೆ ಸರ್ವೇ ಜನ ಸುಖಿನೋ ಭವಂತು. ಎಲ್ಲರೂ ಸುಖವಾಗಿರಿ. ನಮಸ್ಕಾರ.